ಡಿಕೆಶಿ ವಿರುದ್ಧ ಆಡಿಯೋ ಬಾಂಬ್ ಸಿಡಿಸ್ತಾರ ರಮೇಶ್ ಜಾರಕಿಹೊಳಿ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗುತ್ತಾ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಸಿಡಿ ಷಡ್ಯಂತ್ರದಲ್ಲಿ ಡಿಕೆಶಿ ಕೈವಾಡ ಇದೆ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ರು. ಹಾಗಾಗಿ ಬೆಳಗಾವಿಯಲ್ಲಿ ಇವತ್ತು ಬೆಳಿಗ್ಗೆ 10:30ಕ್ಕೆ ಜಾರಕಿಹೊಳಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ ಜಾರಕಿಹೊಳಿ ಅವರ ಈ ಸುದ್ದಿಗೋಷ್ಠಿ. ಹಾಗಾಗಿ ಡಿಕೆಶಿ ವಿರುದ್ಧ ಆಡಿಯೋ ಬಾಂಬ್ ಸಿಡಿಸ್ತಾರ ರಮೇಶ್ ಜಾರಕಿಹೊಳಿ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ನೋಡಬೇಕು ಇವತ್ತು ಕರೆದಿರುವಂತಹ ಈ ಸುದ್ದಿಗೋಷ್ಠಿ ಏನಿದೆ ಅದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಈಗಾಗಲೇ ಸಿಡಿ ಷಡ್ಯಂತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಸಿಕ್ಕಾಕೊಂಡಿದ್ರು. ಅದಾದ ನಂತರ ಕ್ಲೀನ್ ಚಿಟ್ ಕೂಡ ಅವರಿಗೆ ಸಿಕ್ಕಿತ್ತು. ಇದು ಸಾಕಷ್ಟು ರಾಜಕೀಯ ವಲಯದಲ್ಲೂ ಕೂಡ ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಸಾಕ್ಷಿ ಆಗಿತ್ತು ಈ ಸಿಡಿ ಪುರಾಣ. ಈಗ ಈ ಸಿಡಿ ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ, ತಿಂಗಳಿಗೆ 3 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡ್ಬೇಕಾ, ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಷಡ್ಯಂತ್ರ ಏನಿದೆ ಅದು ಡಿಕೆಶಿ ಅವರೇ ಮಾಡಿದ್ದಾರೆ, ಅಂದ್ರೆ ಅವರ ಕೈವಾಡ ಇದೆ ಇದರಲ್ಲಿ ಅಂತ ರಮೇಶ್ ಜಾರಕಿಹೊಳಿ ಅವರು ಆರೋಪವನ್ನ ಮಾಡಿದ್ರು. ಹಾಗಾಗಿ ಇವತ್ತು ಏನು ಸುದ್ದಿಗೋಷ್ಠಿಯನ್ನ ಕರೀತಾ ಇದ್ದಾರೆ, ಆ ಸುದ್ದಿಗೋಷ್ಠಿ ತೀವ್ರ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಯಾವ ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಾರೆ ಅಥವಾ ಡಿಕೆಶಿ ವಿರುದ್ಧ ಆಡಿಯೋ ಬಾಂಬ್ ಅನ್ನ ಏನಾದ್ರೂ ಸಿಡಿಸ್ತಾರಾ, ಅವರು ಮಾತನಾಡಿರುವಂತಹ ಆಡಿಯೋ ಏನಾದ್ರೂ ಇದೆಯಾ ಅನ್ನುವಂತ ಕುತೂಹಲ ಇದೆ. ಕಾದು ನೋಡ್ಬೇಕು ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಅವರು ಯಾವ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ ಅಂತ. ಡಿಕೆ ಶಿವಕುಮಾರ್ಗೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಸವಾಲ್ ಹಾಕಿದ್ದಾರೆ. ನಿನ್ನೆ ಗೋಕಾಕ್ನಲ್ಲಿ ನಡೆದಂತ ಸಮಾವೇಶದಲ್ಲಿ ಜಾರಕಿಹೊಳಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಡಿಕೆ ಶಿವಕುಮಾರ್ ರಾಜಕೀಯ ಭವಿಷ್ಯ ಏನಿದೆ ಅಂತ್ಯ ಮಾಡುವ ಶಪಥವನ್ನ ಕೈಗೊಂಡಿದ್ದಾರೆ. ಮಹಾನಾಯಕನಿಗೆ ಚಾಲೆಂಜ್ ಮಾಡಲಿಕ್ಕೆ ನಾನು ಚುನಾವಣೆಗೆ ನಿಲ್ತಾ ಇದ್ದೀನಿ ಅನ್ನುವಂತ ಮಾತನ್ನ ಕೂಡ ಅವರು ಹೇಳಿದ್ರು. ಅವನನ್ನ ಮಣಿಸುವ ತನಕ ನಾನು ರಾಜಕೀಯದಿಂದ ನಿವೃತ್ತಿ ಆಗುವುದಿಲ್ಲ. ಡಿಕೆಶಿ ರಾಜಕೀಯ ಭವಿಷ್ಯ ಮುಗಿಸುವ ಶಪಥವನ್ನ ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹಾಕಿರುವಂತಹ ಸವಾಲ್ ಇದು. ನಾನು ಈಗ 7ನೇ ಬಾರಿ ಶಾಸಕನಾಗಿದ್ದೇನೆ, 8ನೇ ಬಾರಿ ಶಾಸಕನಾಗುವ ನಿರ್ಧಾರ ನಿಮ್ಮ ಮೇಲೆ ಬಿಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನ ಕೂಡ ಅವರು ಹೇಳಿದ್ದಾರೆ. ಆ ಮೂಲಕ ಡಿಕೆ ಶಿವಕುಮಾರ್ ಅವರ ರಾಜಕೀಯ ಭವಿಷ್ಯ ಏನಿದೆ ಅದನ್ನ ಮುಗಿಸುವ ಶಪಥವನ್ನ ಕೈಗೊಂಡಿದ್ದಾರೆ. ನಾನೀಗ 7ನೇ ಬಾರಿ ಶಾಸಕನಾಗಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. 8ನೇ ಬಾರಿ ಕೂಡ ಶಾಸಕನಾಗುವ ನಿರ್ಧಾರ ನಿಮ್ಮ ಮೇಲೆ ಬಿಟ್ಟಿದ್ದೀನಿ. ಮುಂದಿನ ಬಾರಿಗೆ ಏನು ಶಾಸಕನ ಆದ ಮೇಲೆ ರಾಜಕೀಯದ ನಿವೃತ್ತಿ ಆಗಬೇಕು ಅಂತ ಇದ್ದೀನಿ ಅಂತ ಹೇಳಿ ಡಿಕೆಶಿಗೆ ಚಾಲೆಂಜ್ ಅನ್ನ ಹಾಕಿದ್ದಾರೆ ಸಾಹುಕರ್. ಹಾಗಾದ್ರೆ ಏನ್ ಹೇಳಿದ್ದಾರೆ ಗೋಕಾಕ್ನಲ್ಲಿ ರಮೇಶ್ ಜಾರಕಿಹೊಳಿ ಅವರು ಹಾಕಿರುವಂತಹ ಸವಾಲು ಏನು ಬನ್ನಿ ನೋಡೋಣ. 6 ಬಾರಿ ಶಾಸಕ ಆಗಿದೆ, 7ನೇ ಬಾರಿ ಶಾಸಕ ಆದ ನಂತರ 8ನೇ ಬಾರಿ ನಿಲ್ಲಬೇಕು ಅನ್ನೋ ನಿರ್ಧಾರ ನಿಮ್ಮ ಮೇಲೆ ಬಿಡ್ತು ನಾವು. ಯಾಕೆ ಈ ಮುಂದಿನ ಬಾರಿ ಆದ ನಂತರ ನಿವೃತ್ತಿ ಆಗ್ಬೇಕಂತ ವಿಚಾರ ನಮಗೆ. 7 ಪಕ್ಷ ಆದ ನಂತರ ಮುಂದೆ ಸಾಕು, ಇವ ಮುಂದಿನ ಬೇರೆ ಚಾನ್ಸ್ ಕೊಡೋಣ. ಈ ಒಂದು ಮುಂದಿನ ಚುನಾವಣೆ ಮಾತ್ರ ನಾವು ಸ್ಪರ್ಧೆ ಮಾಡುವಂತ ವಿಚಾರ ಇದೆ. ಅದು ಮುಂದೆ ತಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನಮ್ಮ ನಾಯಕರಿಗೆ ಬಿಡ್ತೇವೆ. ಯಾಕಪ್ಪ ಇದೇ ಸರ್ ನಿಲ್ಲಬೇಕಿಲ್ಲ, ಆ ಮಹಾನಾಯಕನ ಚೊಲೆ ಮಾಡಿ ನಿಂತಿದ್ದ ಎಲೆಕ್ಷನ್ ಈ ಸಲ ಮಾಡಿ ಅವ್ನ ಮೂಲಿಗೆ ಹಚ್ಚು ಮಾಡ. ನಾ ಎದಕ್ಕೆ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೆ, ಕಣ ಈ ಸಲ ನಾ ಸ್ಪರ್ಧೆ ಮಾಡಬೇಕಿಲ್ಲ. ನನ್ನ ಮೇಲೆ ಷಡ್ಯಂತ್ರ ಮಾಡಿ ಒಂದು ಷಂಡರ್ ಅಂತ ರಾಜಕೀಯ ಮಾಡಿದಾನೆ, ಅವ್ನು ಪೂರ್ಣ ಮಣಿ ಹಚ್ಚು ಮಾಡ. ನಾ ರಾಜಕೀಯ ನಿವಾರ್ತ ಆಗೋದ ಸಂದರ್ಭ ಹೇಳ್ತೇನೆ. ಬಿಜೆಪಿ ಪಕ್ಷ ಪರವಾಗಿ ನಮ್ಮೆಲ್ಲ ನನ್ನ ಜೀವನ ಪಣೆ ತೊಟ್ಟು 23ಕ್ಕೆ ನಮ್ಮ ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಏನೇ ತ್ಯಾಗ ಮಾಡಕ್ಕೆ ಬಂದರೂ ತ್ಯಾಗ ಮಾಡಿ 23ಕ್ಕೆ ಮತ್ತೆ ಬಿಜೆಪಿ ಸರ್ಕಾರ ಮಾಡಿ ರಾಜ್ಯದ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಮಾಡ್ತಂತ ಹೇಳಿ ಆ ತಾಯಿ ಅಶೋಮಂತ ಹೇಳಿ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಣ್ಣಪ್ಪ ಈಗಾಗಲೇ ಸುದ್ದಿಗೋಷ್ಠಿ ಕರೀತಾ ಇದ್ದಾರೆ, ಈ ಸುದ್ದಿಗೋಷ್ಠಿ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ರಾಜಕೀಯವಾಗಿ ಶಪಥ ಕೂಡ ಮಾಡಿದ್ದಾರೆ, ಅದನ್ನ ಗೆಲ್ಲಲೇಬೇಕಾದಂತಹ ಒಂದು ಅನಿವಾರ್ಯತೆ ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ಇದೆ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಏನ್ ವಿಚಾರವನ್ನ ಅವರು ಹೇಳಬಹುದು ಅನ್ನುವಂತ ಕುತೂಹಲ ಇದೆ ಅಣ್ಣಪ್ಪ. ಶ್ರೀ ಖಂಡಿತವಾಗ್ಲೂ ರಮೇಶ್ ಜಾರಕಿಹೊಳಿ ಏನು ಇವತ್ತು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ, ಇದು ರಾಜ್ಯ ರಾಜಕಾರಣದ ಪ್ರಮುಖ ನಾಯಕರ ಚಿತ್ತವನ್ನ ಸೆಳೆದಿರುವಂತದ್ದು ಸತ್ಯ. ಯಾಕಂದ್ರೆ ಆ ಏನು ಸಿಡಿ ಪ್ರಕರಣ ಆಗಿತ್ತು, ಆ ಸಿಡಿ ಪ್ರಕರಣದಲ್ಲಿ ಯಾರೆಲ್ಲ
ತನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ರು ಅನ್ನುವಂತ ನಿಟ್ಟಿನಲ್ಲಿ ಪದೇ ಪದೇ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಹೇಳ್ತಾನೆ ಬಂದಿದ್ರೆ, ಮೊನ್ನೆ ತಾನೇ ಸುದ್ದಿಗೋಷ್ಠಿಯಲ್ಲಿ ಡಿ ಕೆ ಶಿವಕುಮಾರ್ 40 ಕೋಟಿ ರೂಪಾಯಿ ಖರ್ಚು ಮಾಡಿ ನನ್ನನ್ನ ಸಿಡಿ ಪ್ರಕರಣದಲ್ಲಿ ಸಿಗಿಸುವಂತ ಕೆಲಸ ಮಾಡಿದ್ರು, ರಾಜಕೀಯವಾಗಿ ನನ್ನ ತುಳಿಯುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ ಅನ್ನುವಂತ ಮಾತುಗಳನ್ನ ರಮೇಶ್ ಜಾರಕಿಹೊಳಿ ಬಹಿರಂಗವಾಗಿಯೇ ಹೇಳ್ತಾ ಇದ್ದಾರೆ. ಸಭೆ ಸಮಾರಂಭಗಳಲ್ಲಿ ಈ ಬಾರಿ ಡಿ ಕೆ ಶಿವಕುಮಾರ್ ಅನ್ನ ಸೋಲಿಸುವುದು, ಜೊತೆಗೆ ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರನ್ನ ಸೋಲಿಸುವುದು, ಜೊತೆಗೆ ಬಿಜೆಪಿ 150ಕ್ಕೂ ಅಧಿಕ ಸೀಟ್ಗಳನ್ನ ಗೆಲ್ಲಿಸಿ ಮತ್ತೊಮ್ಮೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವನ್ನ ಮಾಡ್ತೀನಿ ಅನ್ನುವಂತ ಮಾತುಗಳನ್ನ ಹೇಳ್ತಾರೆ. ಆದ್ರೆ ರಾಜಕೀಯ ಜಿದ್ದಾಜಿದ್ದಿಗೆ ಬಿದ್ದಿರುವಂತಹ ರಮೇಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಪದೇ ಪದೇ ವಾಗ್ವಾದವನ್ನ ಮಾಡ್ತಾ ಇದ್ರೆ, ಇಂದಿನ ಸುದ್ದಿಗೋಷ್ಠಿಯಲ್ಲಿ ಏನು ಷಡ್ಯಂತರ ಮಾಡಿದ್ದಾರೆ, ರಮೇಶ್ ಜಾರಕಿಹೊಳಿ ವಿರುದ್ಧ ಏನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿಡಿ ಪ್ರಕರಣದಲ್ಲಿ ಶಿಕ್ಷಾಕ್ಲಾಕಾಯಿತು, ಆ ಸಿಡಿ ಪ್ರಕರಣದಲ್ಲಿ ಯಾರೆಲ್ಲ ಮಾತನಾಡಿದರೆ ಮಹಾನಾಯಕನ ಕೈವಾಡವೇನು, ಅದರ ಹಿಂದಿರುವಂತ ರೂಪರೇಷೆಗಳನ್ನು ಏನೆಲ್ಲ ಮಾಡಿದ್ರು ಅನ್ನುವಂತ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ರೆ, ಖಾಸಗಿ ಹೋಟೆಲ್ ನಲ್ಲಿ ಸುದ್ದಿಗೋಷ್ಠಿಯನ್ನ 10:00 ಕರೆದಿದ್ದಾರೆ. ಅಲ್ಲಿ ಯಾವ ಆಡಿಯೋನ ಬಿಡುಗಡೆ ಮಾಡ್ತಾರೆ, ಏನೆಲ್ಲ ಮಾತುಕತೆ ಆಗಿದೆ ಅನ್ನುವಂಥದ್ದು ಕುತೂಹಲ ಕೆರಳಿಸಿದೆ ಇಲ್ಲಿ ನಾಸರಿ. ಒಟ್ಟಾರೆ ಚುನಾವಣಾ ಹೊತ್ತಿಲಲ್ಲಿ ಸಿಡಿ ಪ್ರಕರಣ ಬಯಲಾಗಿ ಈಗ ಆಡಿಯೋ ಬಾಂಬ್ ಹೊರಹಾಕ್ಲಿಕ್ಕೆ ರಮೇಶ್ ಜಾರಕಿಹೊಳಿ ಮುಂದಾಗಿದ್ದಾರೆ. ಚುನಾವಣಾ ಹೊತ್ತಿಲಲ್ಲಿ ಈ ಆಡಿಯೋ ಬಾಂಬ್ ಯಾವೆಲ್ಲ ತಿರುವನ್ನ ಪಡೆದುಕೊಳ್ಳುತ್ತೆ, ಯಾವೆಲ್ಲ ರಾಜಕೀಯ ಆಯಾಮಗಳನ್ನ ಪಡೆಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ಲೀನಾಶ್ರೀ. ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ, ತಿಂಗಳಿಗೆ 3 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡ್ಬೇಕಾ, ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.